ನಮಸ್ಕಾರ, ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ರವಿಕ ಸುಮಂತ್. ಇದೀಗ ಮುಖ್ಯಾಂಶಗಳು. ಸಾರ್ವಜನಿಕರ ದೂರುಗಳ ಹಿನ್ನೆಲೆ ಜಿಲ್ಲಾಧಿಕಾರಿ ಅನಿರುದ್ಧ್ ಶ್ರವಣ್ಟಿ ಅವರು ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ, ಕುಂದುಕೊರತೆಗಳ ಪರಿಶೀಲನೆ. ಬೀದರ್ ಶಾಹೀನ್ ಕಾಲೇಜ್ನ ವಿದ್ಯಾರ್ಥಿ ವಿನೀತ್ ಮೇಗುರೆ ಅವರು ಪಶು ವೈದ್ಯಕೀಯ ವಿಭಾಗದಲ್ಲಿ ಕರ್ನಾಟಕಕ್ಕೆ ಪ್ರಥಮ ರ್ಯಾಂಕ್, ಪ್ರಯುಕ್ತ ಮನೆಯಲ್ಲಿ ಸಂಭ್ರಮಾಚರಣೆ. ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ವಾಟಾಳ್ ನಾಗರಾಜ್ ಚುನಾವಣೆ ಪ್ರಚಾರಕ್ಕೆ ಬೀದರ್ಗೆ ಆಗಮನ, ರೈತರ ಸಾಲ ಮನ್ನಾ ಕುರಿತು ಆರೋಪ. ದಿನಾಂಕ 5 ಜೂನ್ 2018 ಚಿಕ್ಪೇಟ್ನಲ್ಲಿ ಶಾಸಕ ರಹೀಂ ಖಾನ್ರಿಂದ ಯೂನಿಟಿ ಪಬ್ಲಿಕ್ ಶಾಲೆಯ ಉದ್ಘಾಟನೆ. ತೊಂದರೆ ನೀಡುತ್ತಿರುವ ಇಲಾಖೆ ಅಧಿಕಾರಿಗಳಿಗೆ ಅಮಾನತುಗೊಳಿಸಲು ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರ ಒಕ್ಕೂಟ ಬೀದರ್ ವತಿಯಿಂದ ಸಾಂಕೇತಿಕ ಧರಣಿ. ಪವಿತ್ರ ರಂಜಾನ್ ರೋಜಾ ದಿನಗಳ ಅಂಗವಾಗಿ ನಗರಸಭೆ ವತಿಯಿಂದ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಿಯಾರ್ ಕೂಟ. ವಾರ್ತೆಯ ವಿವರ. ಸಾರ್ವಜನಿಕ ದೂರುಗಳ ಮೇರೆಗೆ ಜಿಲ್ಲಾಧಿಕಾರಿಗಳಾದ ಅನಿರುದ್ಧ್ ಶ್ರವಣ್ ಪಿ ಅವರು ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದರು. ಆಸ್ಪತ್ರೆಯ ನಾನಾ ವಾರ್ಡ್ಗಳಿಗೆ ಹೋಗಿ ಅಲ್ಲಿನ ಕುಂದುಕೊರತೆಗಳನ್ನು ವೀಕ್ಷಿಸಿ ಪರಿಶೀಲನೆ ಮಾಡಿದರು. ಆಸ್ಪತ್ರೆಯ ಪ್ರತಿ ವಾರ್ಡ್ಗಳ ವಾಸ್ತವ್ಯ ಸ್ಥಿತಿಯನ್ನು ಗಮನಿಸಿದರು. ಅದರಂತೆ ಜಿಲ್ಲಾಧಿಕಾರಿಗಳಿಗೆ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಸಿಎಸ್ ರಗಟೆ ಹಾಗೂ ಇನ್ನಿತರ ವೈದ್ಯಾಧಿಕಾರಿಗಳು ಆಸ್ಪತ್ರೆಯ ಕುರಿತು ಮಾಹಿತಿಯನ್ನು ನೀಡಿದರು. ವಾರಕ್ಕೊಂದು ಬಾರಿ ವೈದ್ಯಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಆಸ್ಪತ್ರೆಯ ಸ್ಥಿತಿಗತಿಯ ಕುರಿತು ಪರಿಶೀಲಿಸಲಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳು ಸುದ್ದಿಗಾರರೊಂದಿಗೆ ಮಾತನಾಡಿ ತಿಳಿಸಿದರು. ಸಾರ್ವಜನಿಕರ ದೂರಿನ ಮೇರೆಗೆ ಜಿಲ್ಲಾಧಿಕಾರಿಗಳಾದ ಅನಿರುದ್ಧ್ ಶ್ರವಣ್ ಪಿ ಅವರು ಜಿಲ್ಲಾ ಆಸ್ಪತ್ರೆಗೆ ದಿಢೀರ್ ಭೇಟಿಯನ್ನು ನೀಡಿದರು. ಆಸ್ಪತ್ರೆಯ ಒಳರೋಗಿ ವಿಭಾಗ, ಹೆರಿಗೆ ಕೋಣೆ, ಮಕ್ಕಳ ವಿಭಾಗ, ಮುಖ್ಯ ಔಷಧಿ ಉಗ್ರಾಣ ವಿಭಾಗ, ಔಷಧಿ ವಿತರಣಾ ವಿಭಾಗ ಸೇರಿದಂತೆ ಆಸ್ಪತ್ರೆ ವಿವಿಧ ವಾರ್ಡ್ಗಳ ಸಮಗ್ರ ಪರಿಶೀಲನೆಯನ್ನು ಮಾಡಿ ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ವೀಕ್ಷಣೆಯನ್ನು ಮಾಡಿದರು ಹಾಗೂ ಆಸ್ಪತ್ರೆಯ ಸಮಗ್ರ ಮಾಹಿತಿಯನ್ನು ಜಿಲ್ಲಾ ಶಸ್ತ್ರಚಿಕಿತ್ಸಕ ಸಿಎಸ್ ರಗಟೆ ಹಾಗೂ ಇನ್ನಿತರ ವೈದ್ಯಾಧಿಕಾರಿಗಳಿಂದ ಪಡೆದುಕೊಂಡರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲಾ ಆಸ್ಪತ್ರೆಯಲ್ಲಿ ಬರೀ ಜಿಲ್ಲೆಯಲ್ಲದೆ ಗ್ರಾಮಗಳಿಂದಲೂ ಕೂಡ ಚಿಕಿತ್ಸೆಯನ್ನು ಪಡೆಯಲು ಸಾರ್ವಜನಿಕರು ಬರುತ್ತಾರೆ. ಎಲ್ಲ ವೈದ್ಯಾಧಿಕಾರಿಗಳಿಗೆ ಒತ್ತಡವಿದ್ದು ಅವರಿಗೆ ತಕ್ಕಂತೆ ವ್ಯವಸ್ಥೆ ಕೂಡ ಮಾಡಬೇಕಾಗುತ್ತದೆ. ಅದಲ್ಲದೆ ಜಿಲ್ಲಾ ಆಸ್ಪತ್ರೆಯಿಂದ ದಿನಗಟ್ಟಲೆ ಒಂದಲ್ಲ ಒಂದು ದೂರು ಬರುತ್ತಲೇ ಇರುತ್ತವೆ. ಹಾಗಾಗಿ ಬ್ರಿಮ್ಸ್ ಆಸ್ಪತ್ರೆ ನಿರ್ದೇಶಕರೊಂದಿಗೆ ಸಭೆಯನ್ನು ಹಮ್ಮಿಕೊಂಡು ಎಲ್ಲ ರೀತಿಯ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ ಸಲಹೆ ಸೂಚನೆಗಳನ್ನು ನೀಡಲಾಗುತ್ತಿದೆ. ಅಲ್ಲದೆ ರೋಗಿಗಳಿಗೆ ಬೇಕಾದ ಸರಿಯಾದ ವ್ಯವಸ್ಥೆ ಇಲ್ಲಿ ಸಿಗುತ್ತಿಲ್ಲ ಎಂಬುದು ಗಮನಕ್ಕೆ ಬಂದಿದ್ದು ಈ ಕುರಿತು ಕೂಡ ದೂರು ಬಂದಿದ್ದು ಎಲ್ಲ ಸಮಸ್ಯೆಗಳ ಕುರಿತು ವೈದ್ಯಾಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿ ಸಲಹೆ ಸೂಚನೆಗಳನ್ನು ನೀಡಲಾಗುವುದು. ಆದಷ್ಟು ಶೀಘ್ರದಲ್ಲಿ ಎಲ್ಲ ರೀತಿಯ ಲೋಪಗಳನ್ನು ಒಳ್ಳೆಯ ಆರೋಗ್ಯ ವ್ಯವಸ್ಥೆಯನ್ನು ನೀಡಲಾಗುವುದು ಎಂದು ಹೇಳಿದರು. Dispose them off. Old machine should not be kept. To whom? To bring it to the committee. What are you doing then? To bring all these things to the committee and dispose of all old material by machine. This is working? So what is this? ತಿಂಗಳಾಗಿದೆ ಆ ಡೈರೆಕ್ಟರ್ ಸೈನ್ ಮಾಡಿದ್ದಾರೆ. ಈಗ ಒಂದೆರಡು ದಿನದಲ್ಲಿ ಬಂದಿಲ್ಲ ಅಂದ್ರೆ ನಮಗೆ ಮತ್ತೆ ಹೇಳಿದ್ದೀನಿ. ಹಾಂ, ಪ್ರತಿ ತಿಂಗಳು ಮಾಡಕ್ಕೆ ಹೇಳಿದ್ದೀನಿ. ಆಗಿಲ್ಲ ಅಂದ್ರೆ ಇನ್ನೊಂದು ನಾನೇನು ಕೇಳ್ತಾ ಇದ್ದೀನಿ, ಪ್ರತಿ ಕೆಲಸಕ್ಕೆ ದುಡ್ಡು ಹೇಳ್ತಾರೆ. ಬೆಡ್ಡಿಂದ ಅಲ್ಲಿ ತಗೊಂಡು ಹೋಗ್ಬೇಕು, ದುಡ್ಡು ಇಲ್ಲಿಂದ ಅಲ್ಲಿ ಹೋದ್ರೆ ದುಡ್ಡು ಬೇಕು, ಈ ಥರ ಎಲ್ಲ ಕೇಳ್ತಾರೆ. ಆ ಥರ ಕಂಪ್ಲೇಂಟ್ ಬರಲ್ವಾ? ಚೆನ್ನಾಗಿ ಕೆಲಸ ಮಾಡ. ಸರ್ ಹೇಳಿದ್ದಾರೆ, ಸೈನ್ ಮಾಡಿದ್ದಾರೆ, ಸ್ಯಾಲ್ರಿ ಕೊಡ್ತಾರೆ, ತಿಂಗಳ ಕೊಡ್ತಾರೆ. ನೀವು ಗಟ್ಟಿ ಕೆಲಸ ಮಾಡ್ಬೋದು. ಟೆಸ್ಟ್ ಕರಿಕೆ ಬ್ಲಡ್ ಇದ್ದ ನಾವು ನೀವು ಅದಕ್ಕೆ ಕೇಳಲ್ಲ ಇನ್ನು ಒಳಗೆ Thank you.
ಜಿಲ್ಲಾಸ್ಪತ್ರೆಯಲ್ಲಿ ತುಂಬ ಜನರು ನಮ್ಮ ಬೀದರ್ ಜಿಲ್ಲೆಯಿಂದ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳಿಂದ ಸಹ ಜನರು ಬರ್ತಾರೆ, ಇಲ್ಲಿ ವೈದ್ಯಕೀಯ ಸೇವೆಗಳಿಗೆ ಬರ್ತಾರೆ. ಪ್ರೆಷರ್ ಅಂತೂ ತುಂಬ ಜಾಸ್ತಿ ಇದೆ. ಸುಮಾರು ಒಂದು ವರ್ಷಕ್ಕೆ ನೀವು ನೋಡಿದರೆ 30,000-40,000 ಜನರು ಬೇರೆ ಬೇರೆ ಬರೀ ನಮ್ಮ ಓ ಬಿ ಜಿಗೆ ಮಾತ್ರ ಬರೋರು, ಅಂದರೆ ಹೆರಿಗೆ ಮಾಡ್ಕೊಳ್ಳೋಕ್ಕೆ ಬರ್ತಾರೆ. ತೊ ಅವರಿಗೆ ತಕ್ಕಂತೆ ವ್ಯವಸ್ಥೆ ಮಾಡಬೇಕಾಗಿದೆ. ನಾವಿನ್ನು ಈಗ ನಾನು ಕೆಲವು ವಾರ್ಡ್ಗಳಲ್ಲಿ ಹೋಗಿ ನೋಡಿದ್ದೀನಿ, ಕನ್ಸ್ಯೂಮಬಲ್ಸ್ ಅಷ್ಟು ಚೆನ್ನಾಗಿ ನಾವು ಇನ್ನೂ ಇಟ್ಕೊಳ್ಳಿಲ್ಲ. ಕೆಲವು ಕೆಲವು ಮಾತ್ರೆಗಳಿಗೋಸ್ಕರ ಇನ್ನೂ ಎಮರ್ಜೆನ್ಸಿ ಮಾತ್ರೆಗಳ ಪ್ರೊಕ್ಯೂರ್ಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ ಇದೆ. ಡೈರೆಕ್ಟರ್ ಬ್ರಿಮ್ಸ್ ಅವ್ರಿಗೆ ಈಗಾಗಲೇ 3-4 ಸಲ ಮೀಟಿಂಗ್ ಮಾಡಿ ವಿಷಯ ಅವ್ರ ಗಮನಕ್ಕೆ ತಂದಿದ್ವಿ. ಕೆಲವು ಮಾತ್ರೆಗಳು ಅವ್ರು ಖರೀದಿ ಮಾಡಿದ್ದಾರೆ, ಇನ್ನೂ ಹೆಚ್ಚಿನ ಗಮನ ಇನ್ನೂ ಕೊಡಬೇಕಾಗಿದೆ. ಯಾಕಂದರೆ ಹಲವಾರು ದೂರುಗಳು ಪ್ರತಿದಿನ 4-5 ದೂರುಗಳಂತೂ ಬಂದೇ ಬರ್ತವೆ ಹಾಸ್ಪಿಟ್ಲಿಂದ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ಆಮೇಲೆ ಸ್ವಲ್ಪ ನಮ್ಮ ಸಿಬ್ಬಂದಿ ಯಾರು ಔಟ್ಸೋರ್ಸ್ ಸಿಬ್ಬಂದಿ ಇದ್ದಾರೆ, ಸ್ವಲ್ಪ ಅವರು ಸಂಬಳ ಟೈಮ್ಗೆ ಸಿಗ್ತಾ ಇಲ್ಲ ಅಂತ ಒಂದು ದೂರನ್ನು ನೀಡಿದರು. ಅದು ಕೂಡ ಹಿಂದಿನ 3 ವಾರಗಳಿಂದ ರಿವ್ಯೂ ಮಾಡಿ ಹಿಂದಿನ ವಾರದಲ್ಲಿ ಬ್ರಿಮ್ಸ್ ಡೈರೆಕ್ಟರ್ ಅವರು ಬಿಡುಗಡೆ ಮಾಡಿದ್ದಾರೆ. ಔಟ್ಸೋರ್ಸ್ ಏಜೆನ್ಸಿ ಅವರು ಇವರ ಖಾತೆಗಳಲ್ಲಿ ಹಾಕಬೇಕಾಗಿದೆ, ವಾರ ಪ್ರತಿ ತಿಂಗಳು ಸಮಯ ಪ್ರಕಾರ ಅವ್ರಿಗೆ ಸಂಬಳ ಕೊಡಬೇಕಾಗಿದೆ. ಆ ವ್ಯವಸ್ಥೆ ಕೂಡ ನಾನು ಖುದ್ದು ಮಾನಿಟರ್ ಮಾಡ್ತಾ ಇದ್ದೀನಿ. ಈಗ ಇದರ ಜೊತೆಗೆ ಸ್ವಲ್ಪ ಗ್ಲೂಕೋಸ್ ಟೆಸ್ಟ್ ಮಾಡಬೇಕಾದ್ರೆ ಸ್ಟ್ರಿಪ್ಸ್ ಇಡಬೇಕು ಅವ್ರ ಕಡೆ, ಅವೆಲ್ಲ ಇರಲ್ಲ. ಆಮೇಲೆ ಎ ಸಿಗಳು ಹಲವಾರು ಕಡೆ ಕೆಲಸ ಮಾಡ್ತಾ ಇಲ್ಲ. ಐ ಸಿ ಯುಗಳಲ್ಲಿ ನಾನು ಗಮನಿಸಿದ್ದೇನೆಂದರೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ನೋಡಿದ್ದಾರೆ, ಒಂದು ಸಿಸ್ಟಮ್ಯಾಟಿಕ್ ಆಗಿ ಅವ್ರಿಗೆ ಅಡ್ಮಿಟ್ ಮಾಡೋದು ಅವೆಲ್ಲ ಕಂಡು ಬಂದಿಲ್ಲ. ಅಂದರೆ ಸಣ್ಣ ಕಾಯಿಲೆ ಇದ್ರೂ ಅವ್ರಿಗೆ ಐ ಸಿ ಯುಲ್ಲಿ ಅಡ್ಮಿಟ್ ಮಾಡಿಬಿಡೋದು. ಆಮೇಲೆ ಯಾರಿಗೆ ನಿಜವಾಗಿ ಐ ಸಿ ಯು ಹೋಗಬೇಕಾಗಿದ್ರೆ ಹಾಗಿದೆ ಅಂಥವ್ರಿಗೆ ಬೆಡ್ ಸಿಗೋದಿಲ್ಲ ಆ ಥರ ಮಾಡಿದರೆ. ಸೊ ಈ ಥರ ಕೆಲವು ಕೆಲವು ವಿಷಯಗಳು ಗಮನಕ್ಕೆ ಬಂದಿವೆ. ಈಗ ಮುಖ್ಯವಾಗಿ ಪೇಷಂಟ್ಗಳ ಜೊತೆಗೆ ಬರುವವ್ರಿಗೆ ಇಲ್ಲಿ ಉಳಿಯೋಕ್ಕೆ ಏನು ವ್ಯವಸ್ಥೆ ಇಲ್ಲ. ಅಂದರೆ ಅವರು ಹೊರಗಡೆ ಇರ್ತಾರೆ, ಅವ್ರಿಗೆ ಅಟ್ಲೀಸ್ಟ್ ಟಾಯ್ಲೆಟ್ ವ್ಯವಸ್ಥೆನೂ ಇಲ್ಲ, ಎಲ್ಲಿನೂ ಒಳಗಡೆ ಕೂಡ ಟಾಯ್ಲೆಟ್ ವ್ಯವಸ್ಥೆ ಅಷ್ಟೊಂದು ಸಮರ್ಪಕವಾಗಿಲ್ಲ. ಪಿ ಡಬ್ಲ್ಯೂ ಅವರು ಕೂಡ ನೋಡಿದ್ದಾರೆ, ನಾವೆಲ್ಲ ಸೇರಿ ಸ್ವಲ್ಪ ಇವೆಲ್ಲ ರಿಪೇರ್ಸ್ ತೊಗೊಂಡು ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಪಶು ವೈದ್ಯಕೀಯ ವಿಭಾಗದಲ್ಲಿ ಪ್ರಥಮ ರ್ಯಾಂಕ್ ಪಡೆದಿರುವ ನಗರದ ಶಾಹೀನ್ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿ ವಿನೀತ್ ದೀಪಕ್ ಮೇಗುರೆ ಅವರ ಮನೆಯಲ್ಲಿ ಸಂಭ್ರಮಾಚರಣೆಯನ್ನು ಮಾಡಲಾಯಿತು. ರ್ಯಾಂಕ್ ಗಳಿಸಿ ಕೀರ್ತಿ ತಂದ ಹಿನ್ನೆಲೆಯಲ್ಲಿ ವಿನೀತ್ ಅವರ ತಂದೆ ತಾಯಿ ಹಾಗೂ ಸಂಬಂಧಿಕರೆಲ್ಲ ವಿನೀತ್ ಅವರಿಗೆ ಸಿಹಿ ತಿನಿಸಿ ಶುಭ ಕೋರಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರೀಕ್ಷೆಯ ಸಿದ್ಧತೆ ಹೇಗೆ ನಡೆಸಬೇಕು ಮತ್ತು ಯಾವುದಕ್ಕೆ ಎಷ್ಟು ಆದ್ಯತೆ ಕೊಡಬೇಕು ಹಾಗೂ ಸಮಯವನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂಬುದು ಉಪನ್ಯಾಸಕರ ಸಲಹೆ ಮೇರೆಗೆ ಅದರಂತೆ ಸಿಇಟಿಗೆ ಸಿದ್ಧತೆ ಮಾಡಿಕೊಂಡೆ ಎಂದು ತಿಳಿಸಿದರು. ರ್ಯಾಂಕ್ ಗಳಿಸಿದ ವಿದ್ಯಾರ್ಥಿಯಾದ ವಿನೋದ್ ಮೇಗುರೆ ಅವರು ಸುದ್ದಿ ಸಮಯದೊಂದಿಗೆ ಮಾತನಾಡಿದರು. ಸಿಬಿಎಸ್ಇ 10ನೇ ತರಗತಿಯಲ್ಲಿ ಸಿಜಿಪಿಎ 10 ಅಂಕ ಗಳಿಸಿದ್ದ ನಾನು ಮಂಗಳೂರಿನ ಎಕ್ಸ್ಪರ್ಟ್ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿಯಲ್ಲಿ ಪ್ರವೇಶ ಪಡೆದಿದ್ದೆ. ದೂರ ಇರುವ ಹಾಗೂ ಆರೋಗ್ಯ ಸಮಸ್ಯೆಯ ಕಾರಣ ತವರು ಜಿಲ್ಲೆಗೆ ಮರಳಲು ನಿರ್ಧರಿಸಿದ್ದು ಶಾಹೀನ್ ಕಾಲೇಜಿನಲ್ಲಿ ಪಠ್ಯಕ್ರಮ ಪ್ರಯೋಗ ಸಿಇಟಿ ಕಾಲೇಜಿನಲ್ಲಿ ಶೈಕ್ಷಣಿಕ ವರ್ಷದ ಆರಂಭದಿಂದಲೇ ಸಿಇಟಿ ಹಾಗೂ ನೀಟ್ಗೆ ಒತ್ತು ಕೊಡಲಾಗಿತ್ತು. ಉಪನ್ಯಾಸಕರು ಸಿಇಟಿ ಹಾಗೂ ನೀಟ್ ಸಿದ್ಧತೆ ಹೇಗೆ ಮಾಡಿಕೊಳ್ಳಬೇಕು ಎನ್ನುವ ಕುರಿತು ಮಾರ್ಗದರ್ಶನ ನೀಡುತ್ತಲೇ ಇದ್ದರು. ಮೇಲಿಂದ ಮೇಲೆ ಕಿರು ಪರೀಕ್ಷೆಗಳನ್ನು ನಡೆಸಿದ್ದರು. ನೀಟ್ನಲ್ಲಿಯೂ ಉತ್ತಮ ರ್ಯಾಂಕ್ ಗಳಿಸುವ ನಿರೀಕ್ಷೆ ಇದೆ. ಭವಿಷ್ಯದಲ್ಲಿ ವೈದ್ಯನಾಗಿ ಜನಸೇವೆ ಮಾಡುವ ಬಯಕೆ ಇದೆ ಎಂದು ಹೇಳಿದರು. ನಾನು ಫಸ್ಟ್ ಪಿ ಯು ಸಿ ಮಂಗಳೂರಿನ ಮಾಡಿದ್ರಿ, ಅಲ್ಲಿ ನಂಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತಂತ ನಂಗೆ ಸೆಕೆಂಡ್ ಪಿ ಯು ಸಿಗೆ ವಾಪಸ್ ಬಿದರಿಗೆ ಶಿಫ್ಟ್ ಮಾಡಿರಿ. ನಮ್ಗೆ ಅದಕ್ಕೆ ಪೇರೆಂಟ್ಸು ಮತ್ತು ಗ್ರ್ಯಾಂಡ್ ಪೇರೆಂಟ್ಸು ಫ್ಯಾಮಿಲಿದವರೆಲ್ಲ ಭಾಳ ಸಪೋರ್ಟ್ ಮಾಡಿದ್ರು ನಂಗೆ ಸ್ಟಡೀಸ್ದಾಗ. ನಂಗೆ ಇದು ಏನೂ ಪ್ರಾಬ್ಲಮ್ ಆಗಲ್ದೆ ನೋಡ್ಕೊಂಡಾರಿ. ಯಾವುದ್ರ ಬಿ ಸ್ಟಡೀಸ್ ರಿಲೇಟೆಡ್ ನೀಡ್ಸ್ ಇರಲಿ ಏನು ಬಿ ಇದಿರಲಿ ಅದಕ್ಕೆಲ್ಲ ಪ್ರಾಪರ್ಲಿ ಕೇರ್ ತೊಗೊಂಡಾರಿ ನಂಗೆ. ಅದಕ್ಕೆ ಅವ್ರಿಗೆ ಬಿ ಭಾಳ ದೊಡ್ಡ ಥ್ಯಾಂಕ್ಸ್ ಹೇಳ್ಬೇಕಂತ ನಂಗೆ ಇದು. ಅದು ಅವ್ರು ಸ್ವಲ್ಪ ಯಾವಾಗ ಭೀ ಸಪೋರ್ಟಿವ್ ಇದ್ದೀರಿ, ಅದಕ್ಕೆ ಅವ್ರಿಗೆ ನಾ ಥ್ಯಾಂಕ್ಸ್ ಹೇಳ್ಬೇಕಂತ ಇಷ್ಟಪಡ್ತೀನಿ. ನಾ ಮುಂದೆ ನಂಗೆ MBBS ಮಾಡ್ಬೇಕಂತ ಆಸೆ ಇದ್ದಾರೆ. MBBS ಮಾಡಾದ್ಮ್ಯಾಗ ನಂದು ಇದು ಕಣ್ಣಿನ ಡಾಕ್ಟರ್ ಆಗ್ಲಿಕ್ಕೆ ಇಷ್ಟಪಡ್ತೀನಿ ರೀ. ಆಮೇಲೆ ನಮ್ಮ ಪೇರೆಂಟ್ಸ್ ಥರ ನಂಗೆ ಭೀ ಅವ್ರ ಫೀಲ್ಡ್ನಾಗ ಸರ್ವಿಸ್ ಮಾಡೋದು ಇಷ್ಟ ಅದ ರೀ. ಕಣ್ಣಿಂದ ಡಾಕ್ಟರ್ ಆಗಿ ಬೀದರ್ನಾಗ ಸರ್ವ್ ಮಾಡ್ಬೇಕಂತ ನಂದು ಇಷ್ಟ ಅದ ರೀ.
ಅವನ ಈ ಸಾಧನೆಗೆ ಶಾಹೀನ್ ಶಿಕ್ಷಣ ಸಂಸ್ಥೆಯ ಸಹಕಾರ, ಶಿಕ್ಷಣ ಹಾಗೂ ಅವನ ಪರಿಶ್ರಮವೇ ಕಾರಣವಾಗಿದೆ. ಕರ್ನಾಟಕದಲ್ಲಿ ಪಶು ವೈದ್ಯಕೀಯ ವಿಭಾಗದಲ್ಲಿ ಪ್ರಥಮ ರ್ಯಾಂಕ್ ಪಡೆದಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಅವನು ಎಷ್ಟೇ ಉನ್ನತ ಮಟ್ಟದಲ್ಲಿ ಶಿಕ್ಷಣ ಪಡೆದರೂ ಪುನಃ ಈ ಭಾಗದ ಜನರಿಗಾಗಿ ಸೇವೆ ಸಲ್ಲಿಸಬೇಕೆಂಬುದು ನಮ್ಮೆಲ್ಲರ ಆಶಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಯಿಯಾದ ಡಾಕ್ಟರ್ ಭಾರತಿ ಮೇಗುರೆ, ಡಾಕ್ಟರ್ ಉಮೇಶ್ ಮೇಗುರೆ ಹಾಗೂ ಲತಾ ಮೇಗುರೆ ಅವರು ಉಪಸ್ಥಿತರಿದ್ದರು. ಅವಾಗ ಡೆಫಿನೆಟ್ಲಿ ಸಕ್ಸಸ್ ಸಿಗ್ತದೆ, ಭಾಳ ಸಂತೋಷ. ಮತ್ತು ಅವನಿಗೆ ಅವನು ಹೇಳಿರ್ಬೋದು ಬಹುಶಃ ಈ ಥರ, ಅವನು ಆ್ಯಕ್ಚುಲಿ ಮೇನ್ ಕಾನ್ಸಂಟ್ರೇಷನ್ ನೀಟಿಗೆ ಮಾಡಿದ್ದಾನೆ. ಆ ನೀಟ್ನ ಪ್ರಯತ್ನ ಮಾಡಿದ್ರಿಂದ ಇದಕ್ಕೆ ಅವನಿಗೇನು ಹೆಚ್ಚು ತೊಂದರೆ ಆಗಿರಲಿಕ್ಕಿಲ್ಲ, ಹೆಚ್ಚು ಕಡಿಮೆ ಸಿಲೆಬಸ್ ಅದೇ ಥರ ಇರುತ್ತೆ ಅಂತ ಅವನು ಹೇಳ್ತಾ ಇದ್ದ. ಸೊ ಅದಕ್ಕೋಸ್ಕರ ಅವನಿಗೆ ಒಂದು ಸಕ್ಸಸ್ ಸಿಕ್ಕಿದೆ ಇದರಲ್ಲಿ. ಬಟ್ ಈಗಿದು ಮೂರನೇ ಜನ್ರೇಷನ್ ಡಾಕ್ಟರ್ ಆಗೋನು ಇವನು. ನಾನಿದ್ದೇನೆ, ನನ್ನ ಮಕ್ಕಳಿದ್ದಾರೆ, ಸೊಸೆ ಇದ್ದಾರೆ, ಇವನು ಮೊಮ್ಮಗ ಏನು. ಸೊ ಅವನಿಗೆ ಮುಂಚೆಯಿಂದನೂ ಅದೊಂದು ಫಿಕ್ಸ್ಡ್ ಗೋಲ್ ಇದೆ. ಆ ಕಡೆ ಈ ಕಡೆ ಏನೋ ಅವನಿಗೆ ಬೇರೆ ಡಿವಿಯೇಷನ್ಸೇ ಇಲ್ಲ. MBBS ಮಾಡಬೇಕು, ಆನಂತರ ಕಣ್ಣಿನ ಡಾಕ್ಟರ್ ಆಗಬೇಕು. ಆಮೇಲೆ ಅವನಿಗೆ ಮೋಟಿವೇಟ್ ಮಾಡ್ತಾ ಇದ್ದೀನಿ, ವಾಪಸ್ ಬಂದು ಬೀದರ್ಗೆ ನೀನು ಸರ್ವಿಸ್ ಕೊಡಬೇಕು. ಅದು ಬಹಳ ಮುಖ್ಯವಾದದ್ದು. ಯಾಕಂದರೆ ಅವನು ಇಂಟೆಲಿಜೆನ್ಸು, ಅವನ ಟ್ಯಾಲೆಂಟ್ ನೋಡಿದ್ರೆ ಅವನು ಒಳ್ಳೆ ವೈದ್ಯ ಆಗ್ತಾನೆ, ಡಾಕ್ಟರ್ ಆಗ್ತಾನೆ ಅಂತ ನಮಗೆಲ್ಲ ಡೆಫಿನೆಟ್ಲಿ ಭರವಸೆ ಇದೆ. ಬಟ್ ಯಾವ ಥರ ಆರೋಗ್ಯ ಎಲ್ಲರಿಗೂ ಮಹತ್ವದ್ದು, ಪ್ರಧಾನಮಂತ್ರಿ ಹಿಡ್ಕೊಂಡು ಒಬ್ಬರು ಅಗ್ರಿಕಲ್ಚರ್ ಲೇಬರ್ ತನಕ ಎಲ್ಲರಿಗೂ ಆರೋಗ್ಯದ ಮಹತ್ವ ಅಷ್ಟೇ ಇದೆ. ದೊಡ್ಡ ಸಿಟಿನಲ್ಲೇ ಸಾಕಷ್ಟು ಒಳ್ಳೆ ಒಳ್ಳೆ ಡಾಕ್ಟ್ರ್ ಇರ್ತಾರೆ, ಪರಂತು ಸಣ್ಣ ಊರಿನಲ್ಲೇ, ಬ್ಯಾಕ್ವರ್ಡ್ ಡಿಸ್ಟ್ರಿಕ್ಟ್ನಲ್ಲೇ, ಎಲ್ಲಿ ಅರ್ನಿಂಗ್ ಕಡಿಮೆ ಇರ್ತದೆ, ಅಂಥ ಕಡೆಗೆ ಭಾಳ ಇಂಟೆಲಿಜೆಂಟ್ ಇದ್ದ ಜನ ಬಂದು ಸರ್ವಿಸ್ ಕೊಡೋದು ವಿಚಾರಗಳು ಸ್ವಲ್ಪ ಕಡಿಮೆ ಇರ್ತದೆ. ಅದಕ್ಕೆ ಅವ್ನಿಗೆ ನಾವು ಮುಂಚೆಯಿಂದನೂ ಆ ಥರ ಮೋಟಿವೇಟ್ ಮಾಡ್ತಾ ಇದ್ದೀವಿ. ಹೋಪ್ಫುಲಿ ಅವ್ನು ವಾಪಸ್ ಬಂದು ಇಲ್ಲೇ ನಮ್ಮದು ಈಗಿರೋ ಏನು ಸೆಂಟ್ರ್ ಇದೆ, ನಾನು ಸ್ಟಾರ್ಟ್ ಮಾಡಿದ ಒಂದು ಸಣ್ಣ ಸೆಂಟ್ರ್ ಸ್ಟಾರ್ಟ್ ಮಾಡಿದ್ದೆ, ನನ್ನ ನೆಕ್ಸ್ಟ್ ಜನ್ರೇಷನ್ ಡಾಕ್ಟರ್ಸು ಅದನ್ನು 10 ಪಟ್ಟು ಡೆವಲಪ್ ಮಾಡಿಕೊಂಡಿದ್ದಾರೆ, ಇವನು ಅದನ್ನು 100 ಪಟ್ಟು ಡೆವಲಪ್ ಮಾಡಲಿ ಅಂತೇಳಿ ನಾನು ಆಶಯ ಪಡ್ತೇನೆ. ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ವಾಟಾಳ್ ನಾಗರಾಜ್ ಅವರು ಈಶಾನ್ಯ ವಲಯ ಪದವೀಧರರ ಚುನಾವಣೆ ಪ್ರಚಾರಕ್ಕೆ ಬೀದರ್ಗೆ ಆಗಮಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅನೇಕ ಹಿರಿಯ ಸಾಹಿತಿಗಳ ಅಭಿಮಾನಿಗಳ ಪದವೀಧರರು ನನ್ನನ್ನು ಈಶಾನ್ಯ ಪದವೀಧರರ ಕ್ಷೇತ್ರದಿಂದ ಸ್ಪರ್ಧಿಸಲು ಒತ್ತಾಯಿಸಿದರು. ಹಾಗಾಗಿ ನಾನು ಅವರ ಮಾತನ್ನು ಮನ್ನಿಸಿ ಸ್ಪರ್ಧಿಸಿದ್ದೇನೆ. ಜನರು ನನಗೆ ಮತ ನೀಡಿ ಗೆಲ್ಲಿಸಿದಲ್ಲಿ ಹೈದರಾಬಾದ್ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಮಾಡಲು ನನಗೆ ಸುವರ್ಣಾವಕಾಶ ದೊರೆಯುತ್ತಂತಾಗುತ್ತದೆ. ವಿಧಾನ ಪರಿಷತ್ತಿಗೆ ಹೋದ ಮೊದಲ ದಿನವೇ ಹೈದರಾಬಾದ್ ಕರ್ನಾಟಕದ ಬಗ್ಗೆ ತೀವ್ರ ಹೋರಾಟ ಮಾಡುವುದಾಗಿ ಹೇಳಿದರು. ಈಶಾನ್ಯ ವಲಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ವಾಟಾಳ್ ನಾಗರಾಜ್ ಅವರು ಈಶಾನ್ಯ ವಲಯ ಪದವೀಧರರ ಚುನಾವಣೆಯ ಪ್ರಚಾರಕ್ಕಾಗಿ ಬೀದರ್ ಆಗಮಿಸಿದ್ದು ಈ ಕುರಿತಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹೈದರಾಬಾದ್ ಕರ್ನಾಟಕ ಸಮಗ್ರ ಅಭಿವೃದ್ಧಿಗೆ ನಿರಂತರ ಹೋರಾಟ ಕೈಗೊಂಡಿದ್ದು ಎಲ್ಲ ಜನರು ನನಗೆ ಮತ ನೀಡಿದರೆ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿಗಾಗಿ ಶ್ರಮ ವಹಿಸುವುದಾಗಿ ಹೇಳಿದರು. ಇನ್ನು ಮುಂದುವರೆದು ಮಾತನಾಡಿದ ಅವರು ರೈತರ ಸಾಲ ಮನ್ನಾ ಬಗ್ಗೆ, ಅವರು ರೈತರ ಸಾಲ ಮನ್ನಾ ವಿಚಾರದಲ್ಲಿ ಸರ್ಕಾರದ ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳುತ್ತಿಲ್ಲ, ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ರೈತರ ಸಾಲ ಮನ್ನಾ ಮಾಡಲಾಗುವುದು ಎಂದು HDK ಹೇಳಿದರು. ದಿನಾಲೂ ಸಭೆಗಳನ್ನು ಕೈಗೊಳ್ಳುತ್ತಿದ್ದಾರೆ ವಿನಃ ಯಾವುದೇ ರೀತಿಯ ನಿರ್ಣಯಗಳನ್ನು ಕೈಗೊಳ್ಳುತ್ತಿಲ್ಲ ಎಂದು ದೂರಿದರು. ಎಲ್ಲರುವ ಮುಖಂಡರು ಮಾತನಾಡಿ ಹೈದರಾಬಾದ್ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಹಾಗೂ ಗಡಿ ಭಾಗದ ಒಳಿತಿಗಾಗಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತುವ ಒತ್ತು ನೀಡುವ ಶಕ್ತಿ ವಾಟಾಳ್ ನಾಗರಾಜ್ ಅವರಿಗಿದ್ದು ಹೆಚ್ಚಿನ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವುದಾಗಿ ಸುವರ್ಣ ಅವಕಾಶವನ್ನು ಒದಗಿಸುವುದಾಗಿ ಹೇಳಿದರು. ಪರಿಣಾಮಕಾರಿಯಾಗಿ ಮಾತನಾಡಬಲ್ಲೆ ಅಂತೇಳಿ ತಮಗೂ ಗೊತ್ತಿದೆ ಮತ್ತು ರಾಜ್ಯದ ಎಲ್ಲರಿಗೂ ಗೊತ್ತಿದೆ. ಈ ಜಿಲ್ಲೆಯ ಬಗ್ಗೆ ಇದೊಂದು ಸುವರ್ಣ ಅವಕಾಶ. ಜಿಲ್ಲೆಯ ಸಮಗ್ರ ಎಲ್ಲರಿಗೂ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಹೈದರಾಬಾದ್ ಕರ್ನಾಟಕದ ಒಂದು ಹೊಸ ವೈಭವ ಆರಂಭ ಆಗುತ್ತೆ, ದೊಡ್ಡ ಹೋರಾಟ ಆಗುತ್ತೆ. ಹೈದರಾಬಾದ್ ಕರ್ನಾಟಕದ ಬಗ್ಗೆ ಇಲ್ಲಿ ಗೆಲ್ಲಿಸಿ ನನ್ನನ್ನು ಕಳಿಸ್ತರೆ
ಮೊದಲನೇ ದಿವಸವೇ ವಿಧಾನ ಪರಿಷತ್ತಿನಲ್ಲಿ ಹೈದರಾಬಾದ್ ಕರ್ನಾಟಕದ ಬಗ್ಗೆ ಏನೇನಾಗಿದೆ, ನಂಜುಂಡಪ್ಪ ಅವರಿಂದ ಏನು ಮಾಡಿದ್ದೀರಿ, 120ನೇ ಬಗ್ಗೆ ಉದ್ಯೋಗ ಏನು ಕೊಟ್ಟಿದ್ದೀರಿ, ಏನೇನು ಕಲ್ಪನೆ ಮಾಡಿದ್ದೀರಿ, ಏನೇನು ಮಾನಿಟರ್ ಮಾಡಿದ್ದೀರಿ, ಏನೇನು ಪ್ಯಾಕೇಜ್ ಮಾಡಿದ್ದೀರಿ, ಇದೆಲ್ಲಕ್ಕೂ ಸಮಗ್ರವಾಗಿ ಒಂದು ಶ್ವೇತಪತ್ರವನ್ನು ಹೊರಡಿಸ್ಬೇಕು ಅಂತೇಳಿ ಮೊಟ್ಟ ಮೊದಲು ಕೇಳ್ತಕ್ಕಂಥ ಮಾತು, ಸರ್ಕಾರಕ್ಕೆ ಒಂದು ಶ್ವೇತಪತ್ರ ಹೊರಡಿಸಿ, ಏನೇನು ಮಾಡಿದ್ದೀರಿ ಹೈದರಾಬಾದ್ ಕರ್ನಾಟಕಕ್ಕೆ, ಅದರ ಬೆಳವಣಿಗೆಗೆ, ಅದರ ಕಲ್ಯಾಣಕ್ಕೆ ಏನು ಮಾಡಿದ್ದೀರಿ. ಇವತ್ತು ನಿರಂತರವಾಗಿ ಹೈದರಾಬಾದ್ ಕರ್ನಾಟಕ ಜನ ಬೆಳಕಿದ್ದರೂ ಕತ್ಲೇರಿದ್ದಾರೆ, ಇದನ್ನು ಪರಿಣಾಮಕಾರಿಯಾಗಿ ನಾವು ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವು ಬಂದ ತಕ್ಷಣ ಮೊದಲನೆಯದಾಗಿ ತೀವ್ರವಾದಂಥ ಹೋರಾಟ ಆರಂಭ ಮಾಡ್ತೀನಿ ಮೊದಲನೇ ದಿವಸವೇ ಅನ್ನುವ ಭರವಸೆಯನ್ನು ತಮಗೆ ಕೊಡ್ತಾ ಇದ್ದೀನಿ. ಮತ್ತು ಈ ಭಾಗದ ರೈತರು ಪಡ್ತಾ ಇರತಕ್ಕಂಥ ನೋವು ಬಹಳ ಅತ್ಯಂತ ಗಂಭೀರವಾಗಿದೆ. ಸಾಲ ಮನ್ನಾ ಮಾಡುವ ವಿಚಾರದಲ್ಲಿ ಸರ್ಕಾರ ಭಾಳ ಸರಿಯಾದ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ. ಅವರು ಬಂದ ತಕ್ಷಣ 24 ಗಂಟೆ ಒಳಗಾಗಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರು. ಈಗ ದಿನ ಸಭೆಗಳು ಸೇರ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಇನ್ನೂ ಯಾವುದೂ ತೀರ್ಮಾನ ತಗೊಂಡಿಲ್ಲ. ಆದ್ದರಿಂದ ಕನ್ನಡ ಒಕ್ಕೂಟ ನಾವು ತೀರ್ಮಾನ ಮಾಡಿದ್ದೀವಿ, 15 ದಿವಸದೊಳಗಾಗಿ ನೀವೊಂದು ತೀರ್ಮಾನ ತೆಗೆದುಕೊಳ್ಳದಿದ್ದರೆ ಅಖಂಡ ಕರ್ನಾಟಕ ಬಂದನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಮತ್ತು ಉತ್ತರ ಕರ್ನಾಟಕ, ಇದು ಹೈದರಾಬಾದ್ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಬಗ್ಗೆ ನಿರಂತರವಾದಂಥ ಚಳುವಳಿಯನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಜಿಲ್ಲೆಯ ಚಿಕ್ಕಪೇಟ್ ಗ್ರಾಮದ ಅಲಿಯಾಬಾದ್ ರಿಂಗ್ ರೋಡ್ನಲ್ಲಿರುವ GBERD ಸಂಸ್ಥೆಯಲ್ಲಿರುವ ಯುನಿಟಿ ಪಬ್ಲಿಕ್ ಶಾಲೆಯ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ 5 ಜೂನ್ 2018 ನಡೆಯಲಿದ್ದು, ಸಂಸ್ಥೆಯ ಉದ್ಘಾಟನೆಯನ್ನು ಬೀದರ್ ಶಾಸಕರಾದ ರಹೀಂ ಖಾನ್ ಅವರು ನೆರವೇರಿಸುವರು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಅವಿನಾಶ್ ದೀನೆಯವರು ಸುದ್ದಿ ಸಮಯದೊಂದಿಗೆ ಮಾತನಾಡಿ ಹೇಳಿದರು. ಶೈಕ್ಷಣಿಕ ಅಭಿವೃದ್ಧಿಗಾಗಿ ಪಾಠದೊಂದಿಗೆ ಆಟವೂ ಕೂಡ ಮುಖ್ಯವಾಗಿದ್ದು, ಈ ಭಾಗದ ಗ್ರಾಮಗಳ ಮಕ್ಕಳ ಉನ್ನತಿಗಾಗಿ ಈ ಸಂಸ್ಥೆ ಆರಂಭಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ದಾಖಲಾತಿಯನ್ನು ಪಡೆದುಕೊಳ್ಳಬೇಕಾಗಿ ಹೇಳಿದರು. ಯುನಿಟಿ ಪಬ್ಲಿಕ್ ಶಾಲೆಯ ಉದ್ಘಾಟನೆ ಹಾಗೂ ಶಾಲೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳನ್ನು ಕುರಿತು ಶಾಲೆಯ ಅಧ್ಯಕ್ಷರಾದ ಅವಿನಾಶ್ ದೀನಿ ಅವರು ಸುದ್ದಿ ಸಮಯದೊಂದಿಗೆ ಮಾತನಾಡಿದರು. ಈ ಭಾಗದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಉನ್ನತಿಗಾಗಿ ಸಂಸ್ಥೆಯನ್ನು ಆರಂಭಿಸಲಾಗಿದ್ದು, ಈ ಭಾಗದ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ದೊರಕಿಸುವುದು ನಮ್ಮೆಲ್ಲರ ಉದ್ದೇಶವಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಈ ಶಾಲೆಯಲ್ಲಿ ದಾಖಲಾತಿಯನ್ನು ಪಡೆದುಕೊಳ್ಳುವುದಾಗಿ ಹೇಳಿದರು. GBERD ಸೊಸೈಟಿ ವತಿಯಿಂದ ಪ್ರಪ್ರಥಮ ಬಾರಿಗೆ ಚಿಕ್ಕಪೇಟ್ ಅಲೆಬಾದ್ ರಿಂಗ್ ರೋಡ್ ಹತ್ತಿರ ಯುನಿಟಿ ಪಬ್ಲಿಕ್ ಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಶಾಲೆಯ ವೈಶಿಷ್ಟ್ಯತೆಗಳು ಏನೆಂದರೆ, ನುರಿತ ಹಾಗೂ ಅನುಭವಿ ಸೃಜನಶೀಲ ದಕ್ಷ ಶಿಕ್ಷಕರಿದ್ದಾರೆ. ಪ್ರತಿ ಮಕ್ಕಳ ಬಗ್ಗೆ ವೈಯಕ್ತಿಕ ಗಮನ ಕೊಡಲಾಗುವುದು. ವಾರಕ್ಕೊಮ್ಮೆ ಹಾಗೂ ತಿಂಗಳಿಗೊಮ್ಮೆ ಕಿರುಪರೀಕ್ಷೆ ತೆಗೆದುಕೊಳ್ಳಲಾಗುವುದು. ಪ್ರತಿ ತಿಂಗಳು ಪಾಲಕರ ಸಭೆಯನ್ನು ಕರೆಯಲಾಗುವುದು. ಪ್ರತಿ ವರ್ಗ ಕೋಣೆಯ ಗೋಡೆಯ ಮೇಲೆ ಮಕ್ಕಳ ಮನಸ್ಸನ್ನು ಸೆಳೆಯುವಂಥ ಚಿತ್ರಗಳನ್ನು ಅಳವಡಿಸಲಾಗಿದೆ. ತಾವು ತಮ್ಮ ಮಕ್ಕಳನ್ನು ಈ ಯುನಿಟಿ ಪಬ್ಲಿಕ್ ಶಾಲೆಗೆ ಸೇರಿಸಿ ತಮ್ಮ ಮಕ್ಕಳ ಭವಿಷ್ಯವನ್ನು ಕಾಯ್ದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಸಂಸ್ಥೆಯ ಮುಖ್ಯ ಗುರುಗಳಾದ ಶಿವಾಜಿ ಸಾಕ್ರೆ ಅವರು ಮಾತನಾಡಿ ಶಾಲೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ನುರಿತ ಸೃಜನಶೀಲ ಹಾಗೂ ಜವಾಬ್ದಾರಿಯುತ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದು, ಪ್ರತಿ ಮಕ್ಕಳ ಬಗ್ಗೆ ವೈಯಕ್ತಿಕ ಗಮನ, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಕಿರುಪರೀಕ್ಷೆಯ ಜೊತೆಗೆ ಫಲಿತಾಂಶ ಕುರಿತು ಪಾಲಕರಿಗೆ ಪಾಲಕರ ಸಭೆಯ ಮೂಲಕ ತಿಳಿಸಲಾಗುವುದು. ಹಾಗಾಗಿ ಮಕ್ಕಳ ಭವಿಷ್ಯ ಉಜ್ವಲಿಸಲು ಒಳ್ಳೆಯ ಅವಕಾಶವಿದ್ದು ಮಕ್ಕಳ ದಾಖಲಾತಿಯನ್ನು ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಹಲವು ಶಿಕ್ಷಕ ವೃಂದದವರು, ಗಣ್ಯರು, ಮುಖಂಡರು ಉಪಸ್ಥಿತರಿದ್ದರು. ಬಿದರ್ನ ಉತ್ತರ ಕ್ಷೇತ್ರದಲ್ಲಿ ಜನರ ಹತ್ತಿರ ಚಿಕ್ಕಪಟ್ಟಿನಿದೆ. ಇಲ್ಲಿನ ಶೈಕ್ಷಣಿಕ ಒಂದು ಅಭಿವೃದ್ಧಿಗೋಸ್ಕರ, ಮಕ್ಕಳ ಒಂದು ಉನ್ನತ ಜ್ಞಾನವಾದ ಹೊಂದಲಿಕ್ಕೋಸ್ಕರ, ಆಟ ಜೊತೆ ಪಾಠನೂ, ಅವರ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಒಂದು ಈ ಭಾಗದಲ್ಲಿ ನಾವು ಶಾಲೆಯನ್ನು ಪ್ರಾರಂಭ ಮಾಡಿದೆವು. ಯಾಕಂದರೆ ಮಕ್ಕಳ ಒಂದು ಗುಣಾತ್ಮಕ ಶಿಕ್ಷಣ ಕೆಲವೊಂದು ಸಲ ಸಿಗ್ತಾ ಇಲ್ಲ ಅಂತ ನಮ್ಮ ಅನಿಸಿಕೆ ಅದ. ಅದಕ್ಕೋಸ್ಕರ ನಮ್ಮ ಸಮಾಜ ಸೇವೆ ಜೊತೆ ಜೊತೆಯಲ್ಲೇ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದು. ಹೆಚ್ಚು ಈ ಭಾಗದ ಏನು ಕೆಲವೊಂದು ಸುತ್ತಮುತ್ತ 4-5 ಗ್ರಾಮಗಳಿದ್ದಾವೆ, ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿ ಪಡೆದುಕೊಂಡು ಈ ಶಾಲೆ ಪ್ರಾರಂಭಿಸಿದ ಒಂದು
ಅದಕ್ಕೆ ಸಿದ್ಧಾಂತಕ್ಕಾಗಿ ಶಿಕ್ಷಣಕ್ಕಾಗಿ ಮತ್ತು ಭಾಗದ ಅಭಿವೃದ್ಧಿಗೋಸ್ಕರ ಇಲ್ಲಿ ದಾಖಲಾತಿ ಪಡ್ಕೋಬೇಕಂತ ನಮ್ಮ ವಿನಂತಿ. ಬೀದರ್ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಹಾಗೂ ದ್ವಿತೀಯ ದರ್ಜೆ ಸಹಾಯಕ ಅಧಿಕಾರಿ ಇಬ್ಬರು ಬೀದರ್ ತಾಲೂಕಿನ ಎಲ್ಲ 446 ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಾಗೂ ಅಂಗನವಾಡಿ ಸಹಾಯಕರಿಗೆ ವಿನಾಕಾರಣ ಕಿರುಕುಳ ಕೊಡುತ್ತಿದ್ದು ಅವರನ್ನು ಅಧಿಕಾರದಿಂದ ಅಮಾನತು ಮಾಡಲು ಆಗ್ರಹಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಒಕ್ಕೂಟ ಬೀದರ್ ವತಿಯಿಂದ ಮುಷ್ಕರ ನಡೆಸಲಾಯಿತು. ಬೀದರ್ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಶ್ರೀನಿವಾಸ್ ಬಲ್ಲೂರೆ ಮತ್ತು ದ್ವಿತೀಯ ದರ್ಜೆ ಸಹಾಯಕರಾದ ದೇವೇಂದ್ರಪ್ಪ ನಾಟಿಕಾರ್ ಇವರಿಬ್ಬರಿಂದ ಬೀದರ್ ತಾಲೂಕಿನ 446 ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಕಿರುಕುಳಕ್ಕೆ ಒಳಗಾಗುತ್ತಿದ್ದು ಅವರನ್ನು ಅಧಿಕಾರದಿಂದ ಅಮಾನತು ಮಾಡಲು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಒಕ್ಕೂಟ ಬೀದರ್ ವತಿಯಿಂದ ಸಾಂಕೇತಿಕ ಧರಣಿಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಒಕ್ಕೂಟ ಬೀದರ್ನ ಜಿಲ್ಲಾ ಅಧ್ಯಕ್ಷರಾದ ಲಕ್ಷ್ಮೀ ದಂಡಿ ಅವರು ಮಾತನಾಡಿದರು. ಅಂಗನವಾಡಿ ಕೇಂದ್ರಗಳಲ್ಲಿ ಗೌರವಧನ ಸಂದಾಯ ನೀಡುತ್ತಿಲ್ಲ. ಅಂಗನವಾಡಿ ಕೇಂದ್ರಗಳಿಗೆ ಅಕ್ಟೋಬರ್ 7 ಸರ್ಕಾರದಿಂದ ಗ್ಯಾಸ್ ಸಿಲಿಂಡರ್ ಸೌಲಭ್ಯವಿದ್ದರೂ ಕೂಡ ಇದುವರೆಗೂ ಕೊಡುವುದಿಲ್ಲ. ಮಾತೃಪೂರ್ಣ ಯೋಜನೆಯು ಆರಂಭವಾಗಿ 8 ಕೂಡ ಇಲ್ಲಿಯವರೆಗೂ ಪಾತ್ರೆಗಳು ನೀಡುತ್ತಿಲ್ಲ. ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಸ್ವಂತ ಹಣದಿಂದ ಮೊಟ್ಟೆಗಳನ್ನು ಖರೀದಿಸಿ ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ಕೊಡುತ್ತಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಇಂತಹ ತೊಂದರೆಯನ್ನು ನೀಡುತ್ತಿರುವ ಅಧಿಕಾರಿಗಳಿಗೆ ಕೂಡಲೇ ಅಮಾನತು ಮಾಡುವುದಾಗಿ ಆಗ್ರಹ ಕೂಡ ಮಾಡಿದರು. ಸಾಂಕೇತಿಕ ಧರಣಿಯ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಒಕ್ಕೂಟ ಬೀದರ್ನ ಜಿಲ್ಲಾ ಕಾರ್ಯದರ್ಶಿಯಾದ ಚಂದ್ರಕಲಾ ಕಮಠಾಣ್ಕರ್, ಬಗ್ದಲ್ ವಲಯದ ಶ್ರೀಮತಿ ಭಾರತಿ, ಮನ್ನಳ್ಳಿ ವಲಯದ ಸಮಿತ, ಬಗ್ದಲ್ ವಲಯದ ವಿಜಯಲಕ್ಷ್ಮೀ, ಗೋಡಂಪಳ್ಳಿ ವಲಯದ ಸರೂಬಾಯಿ, ಖೇಣಿ ರಾಜೋಳ್ ವಲಯದ ರೇಖಾ, ಸಂಗನಹಳ್ಳಿ ವಲಯದ ಶಾಕುಂತಲಾ, ಯರ್ನಳ್ಳಿ ವಲಯದ ಪುಷ್ಪ, ಯರ್ನಳ್ಳಿ ವಲಯದ ಸರಸ್ವತಿ, ಚನ್ವಾಡ ವಲಯದ ಕೃಷ್ಣಾವತಿ, ಲಾಲ್ಬಾಗ್ ಅಣದೂರ್ ವಲಯದ ಅನಿತಾ, ಕಮಲಾಪುರ ವಲಯದ ಭಾರತಿ, ಬೀದರ್ ನಗರದ ಅಂಬುಜಾ, ಬೀದರ್ ನಗರದ ವಡರ್ ಕಾಲೋನಿಯ ಸರಸ್ವತಿ, ಬೀದರ್ ನಗರದ ಪುಣ್ಯವತಿ ಹಾಗೂ ಅಮಲಾಪುರದ ಗ್ರಾಮದ ಶಾಕುಂತಲಾ ಸೇರಿದಂತೆ ಹಲವು ಸಹಾಯಕಿಯರು ಉಪಸ್ಥಿತರಿದ್ದರು. ಸೊ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ 10 ಕೇಂದ್ರದ ಬಾಡಿಗೆ ಇಲ್ಲ, ಮಾಡಂತ ಕೇಳಕ್ಕೆ ಹೋದ್ರೆ 6,000 ರೂಪಾಯಿ ಕೊಡ್ರಂತ ಕೇಳ್ತಾರೆ. ಅಂಗನವಾಡಿ ಕೇಂದ್ರಗಳಿಗೆ ಗ್ಯಾಸ್ ಸಿಲಿಂಡರ್ ಕೊಡ್ಬೇಕಂತ ಸರ್ಕಾರದಿಂದ ಆದೇಶ ಇತ್ತು 2 ನಮಗೆ 8 ಕೊಟ್ಟಿಲ್ಲ. ಗ್ಯಾಸ್ಗಳು ಕೊಡಬೇಕಾದ್ರೆ 1,600 ರೂಪಾಯಿಗಳನ್ನು ಕೊಡ್ಬೇಕಂತ ಹೇಳ್ತಾರೆ. ಅಂದ್ರೆ ಅಕ್ಕ 1,600 ರೂಪಾಯಿ ಕೊಡ್ಬೇಕಂತ ಹೇಳ್ತಾರೆ. ನಮಗೆ 12 ಗರ್ಭಿಣಿ ಮಾಡ್ತೀವ್ರಿಗೆ ಮೊಟ್ಟೆ ಬಿಲ್ಗಳು ಕೊಟ್ಟಿಲ್ಲ. ನಾವು ಸ್ವತಃ ಅಂಗನವಾಡಿ ಕಾರ್ಯಕರ್ತರನ್ನೇ ಕೈಲಿಂದ ಹಾಕ್ತಾ ಇದ್ದೀವಿ. ಅದು ನಾವು ಹಂಡೆ ಮೊಟ್ಟೆ ಬಿಲ್ ಮಾಡಿರಿ ಅಂತ ಕೇಳಿದ್ರೆ ಒಂದು ಅಂಗನವಾಡಿ ಕೇಂದ್ರಕ್ಕೆ 1,000 ರೂಪಾಯಿ ಕೊಡ್ಬೇಕಂತ ಹೇಳ್ತಾರೆ. 100 ರೂಪಾಯಿ ಪರ್ಸೆಂಟೇಜ್ ಕೊಡಬೇಕು, ಕೊಟ್ಟರೆ ಮಾತ್ರ ಮಾಡ್ತೀವಿ ಅಂತಾರೆ. ಆಮೇಲೆ ಮಾತೃಪೂರ್ಣ ಯೋಜನೆ ರಾಜ್ಯ ಸರ್ಕಾರ ಹಮ್ಮಿಕೊಂಡು 8 ನಮಗೊಂದು ಪಾತ್ರೆಗಳು ಕೊಟ್ಟಿಲ್ಲ. ನಾವು ಅಂಗನವಾಡಿ ಕಾರ್ಯಕರ್ತರು ಮನೇಲಿಂದ ಇದು ಮಾಡ್ತಾ ಇದ್ದೀವಿ. ನಾವು ಈ ಥರ ಅವರೆಲ್ಲ ನಮಗೆ ಟಾರ್ಚರ್ ಕೊಡ್ಬೇಕಂದ್ರೆ ನಾವು ಹೆಂಗೆ ಮಾಡಬೇಕು? ಎಷ್ಟೊಂದು ಮಂದಿ ನಿವೃತ್ತಿ ಹೊಂದಿದ್ದಾರೆ, ನಿವೃತ್ತಿ ಹೊಂದಿನವ್ರ ಫೈಲ್ಗಳು ಬೆಂಗಳೂರು ಕಳಿಸೋದಿಲ್ಲ ಅವರು. ಮತ್ತು ಮರಣ ನಿಧಿ ಕೊಡಬೇಕಂತೇಳಿ ಇದೆ ಗೌರ್ಮೆಂಟ್ಲಿಂದ, 5,000 ಕೊಡ್ಬೇಕಂದ್ರೆ ಅವ್ರು ಕೊಡೋದು 1,000 ರೂಪಾಯಿ. ಸತ್ತೂರ್ನೂ ಲಂಚ, ಇದ್ದವ್ರಿಗೂ ಲಂಚ, ಪ್ರತಿ ಒಂದೊಂದಕ್ಕೆ ಲಂಚ ಕೊಡಬೇಕು ಅಂದ್ರೆ ನಾವು ಅಂಗನವಾಡಿ ಕಾರ್ಯಕರ್ತರು ನಾವು ಅಂಗನವಾಡಿ ಕೇಂದ್ರಗಳು ಹೆಂಗೆ ನಡೆಸ್ಬೇಕು? ಅವ್ರಿಗೆ ಕೂಡಲೇ ಇಮ್ಡಿಯೇಟ್ ಆಗಿ ನಮ್ಮ ರಾಜ್ಯ ಸರ್ಕಾರದವರು ಅಮಾನತ್ ಮಾಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಕೆಲಸದಿಂದ ತೆಗೆದಾಕಬೇಕಂದ್ರೆ ನಮ್ಮೆಲ್ಲ ಅಂಗನವಾಡಿ ವರ್ಕರ್ಗಳು ವಿನಂತಿ. ಪವಿತ್ರ ರಂಜಾನ್ ಹಬ್ಬದ ರೋಜಾ ದಿನಗಳ ಪ್ರಯುಕ್ತವಾಗಿ ನಗರಸಭೆ ವತಿಯಿಂದ ನಗರಸಭೆಯ ಕಚೇರಿಯ ಆವರಣದಲ್ಲಿ ರೋಜಾ ಕೈಗೊಂಡ ಇಲಾಖೆಯ ಎಲ್ಲ ಮುಸ್ಲಿಂ ಅಧಿಕಾರಿಗಳಿಗಾಗಿ ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ರೋಜಾ ಕೈಗೊಂಡ ಎಲ್ಲ ಮುಸ್ಲಿಂ ಬಾಂಧವರು ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ಸಾಮೂಹಿಕವಾಗಿ ಹಣ್ಣು ಹಂಪಲುಗಳನ್ನು ಸೇವಿಸಿ ರೋಜಾವನ್ನು ಮುಕ್ತಾಯಗೊಳಿಸಿದರು. ನಗರಸಭೆಯ ಕಚೇರಿಯ ಆವರಣದಲ್ಲಿ ನಗರಸಭೆಯ ವತಿಯಿಂದ ಇಲಾಖೆಯ ರೋಜಾ ಕೈಗೊಂಡಿರುವ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಳ್ಳಲಾಯಿತು. ಎಲ್ಲ ರೋಜಾ ಕೈಗೊಂಡ ಮುಸ್ಲಿಂ ಬಾಂಧವರು ಹಾಗೂ ಅಧಿಕಾರಿಗಳು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಮಾಡಿ ಹಣ್ಣು ಹಂಪಲನ್ನು ಸೇವಿಸಿ ತಮ್ಮ ರೋಜಾ ಮುಕ್ತಾಯಗೊಳಿಸಿದರು. ಈ ಕುರಿತಾಗಿ ನಗರಸಭೆಯ ಹಂಗಾಮಿ ಅಧ್ಯಕ್ಷರಾದ ಶಾಲಿನಿ ರಾಜು ಚಿಂತಾಮಣಿ ಅವರು ಮಾತನಾಡಿ, ಇಂದು ನಗರಸಭೆಯ ವತಿಯಿಂದ ಮುಸ್ಲಿಂ ಬಾಂಧವರಿಗೆಲ್ಲ ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಂಡಿದ್ದು ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ನ ರೋಜಾ ದಿನಗಳ ಶುಭವನ್ನು ಕೋರಿದರು. ಇವತ್ತು ನಮ್ಮ CMC ಮುಸ್ಲಿಂ ಬಾಂಧವರಿಗೆಲ್ಲ ಇಫ್ತಿಯಾರ್ ಪಾರ್ಟಿ ಅರೇಂಜ್ ಮಾಡಿದ್ದೀವಿ. ಇವತ್ತೆಲ್ಲ ನಮ್ಮ CMC ಸ್ಟಾಫ್ ಆಗಲಿ, ಕೌನ್ಸಿಲರ್ಸ್ ಎಲ್ಲ ಸ್ಟಾಫ್ ಮೀನ್ಸ್ ಅಟೆಂಡರ್ಸ್ ಎಲ್ಲರೂ ಇಲ್ಲೇ ರೋಜಾ ಬಿಟ್ಟಿದ್ದಾರೆ. ಮತ್ತು ನಾನು ಎಲ್ಲ ಬೀದರ್ ಮುಸ್ಲಿಂ ಬಾಂಧವರಿಗೆಲ್ಲ ರಂಜಾನ್ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
ನಗರಸಭೆಯ ಅಧಿಕಾರಿಯೊಬ್ಬರು ಮಾತನಾಡಿ, ಪವಿತ್ರ ತಿಂಗಳ 16ನೇ ರೋಜಾ ದಿನದ ಅಂಗವಾಗಿ ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಂಡಿದ್ದು, ಈ ಇಫ್ತಿಯಾರ್ ಕೂಟದಲ್ಲಿ ಎಲ್ಲ ನಗರಸಭೆಯ ಸಿಬ್ಬಂದಿ ವರ್ಗದವರು ಮುಸ್ಲಿಂ ಬಾಂಧವರು ಭಾಗವಹಿಸಿ ಏಕತೆಯನ್ನು ತೋರಿಸಿದ್ದಾರೆ. ಹಾಗಾಗಿ ನಗರಸಭೆಯ ವತಿಯಿಂದ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು. ಇಫ್ತಿಯಾರ್ ಕೂಟದ ಸಂದರ್ಭದಲ್ಲಿ ನಗರಸಭೆಯ ಹಲವು ಅಧಿಕಾರಿಗಳು, ಸದಸ್ಯರು, ಗಣ್ಯರು, ಮುಖಂಡರು, ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ಈ ರಂಜಾನ್ ಮಾಸಿಕದ ಇವತ್ತು 16ನೇ ರೋಜಾ ಇಫ್ತಾರ್ ಕೂಟದಲ್ಲಿ ಎಲ್ಲ ಸದಸ್ಯರು, ಎಲ್ಲ ನಗರಸಭೆ ಸಿಬ್ಬಂದಿ ವರ್ಗದವರು ಹಾಗೂ ಗುತ್ತಿಗೆದಾರರು, ನಾಗರಿಕರು ಈ ರಂಜಾನ್ ಕೂಟದ ರೋಜಾ ಇಫ್ತಾರ್ ಪಾರ್ಟಿಯಲ್ಲಿ ಭಾಗವಹಿಸಿ ಒಂದು ಏಕತೆಯನ್ನು ತೋರಿಸಿದ್ದಾರೆ. ಈ ಇಫ್ತಾರ್ ಪಾರ್ಟಿಯು ನಗರಸಭೆ ವತಿಯಿಂದ, ನಮ್ಮ ಪೌರಾಯುಕ್ತರ ವತಿಯಿಂದ ಹಾಗೂ ನಗರಸಭೆ ಕೌನ್ಸಿಲ್ ವತಿಯಿಂದ ಆಯೋಜಿಸಲಾಗಿತ್ತು. ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಗೌರವಾನ್ವಿತ ಸದಸ್ಯರಿಗೂ ಹಾಗೂ ಗುತ್ತಿಗೆದಾರರಿಗೆ ನಗರಸಭೆ ವತಿಯಿಂದ ಈ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿರುವುದಕ್ಕಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ತಾಲೂಕಿನ ಚಾಂಬುಳ್ ಗ್ರಾಮದ ಸಂಗಪ್ಪ ಅಮೃತಪ್ಪ ಒಳತೆ ಹಿಪ್ಪಳಗಾಂ ಇವರ ಹೊಲದ ಗಾರೆಯಲ್ಲಿ ಕಳೆದ 2-3 ತಿಂಗಳಿನಿಂದ ಮನೆ ಮಾಡಿಕೊಂಡಿರುವ ಮೊಸಳೆಯು 3 ದಿನಗಳಿಂದ ಹೊಲದಲ್ಲಿ ಮೇಯಲು ಬರುತ್ತಿರುವ ಆಡುಗಳನ್ನು ತಿಂದು ಹಾಕುತ್ತಿವೆ. ಹೊಲ ಗದ್ದೆಗಳಲ್ಲಿ ಕಬ್ಬಿಗೆ ನೀರು ಬಿಡಲು ಹೋಗುವ ರೈತರಿಗೆ ಮೊಸಳೆಯಿಂದ ಹೆದರಿಕೆಯುಂಟಾಗಿದೆ. ಈ ಕುರಿತು ಜಿಲ್ಲಾ ಅರಣ್ಯಾಧಿಕಾರಿಗಳಿಗೆ ದೂರು ಕೂಡ ನೀಡಿದ್ದೇವೆ. ಆದರೆ ಜಾಗದಲ್ಲಿ ನೀರು ಕಡಿಮೆಯಾಗುವವರೆಗೂ ಮೊಸಳೆ ಹಾಗೂ ಮರಿಯನ್ನು ವಶಕ್ಕೆ ಪಡೆದುಕೊಳ್ಳಲು ಆಗುವುದಿಲ್ಲ. ನೀರು ಕಡಿಮೆಯಾಗುವವರೆಗೂ ತಡೆದುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಆದರೆ ಬರೀ ನಮ್ಮ ಹೊಲದಲ್ಲದೆ ಪಕ್ಕದ ರೈತರ ಹೊಲದಲ್ಲಿಯೂ ಮೊಸಳೆಯು ತೊಂದರೆಯಾಗುತ್ತಿದ್ದು, ಈ ಕುರಿತಾಗಿ ಕ್ರಮ ಕೈಗೊಂಡು ಮೊಸಳೆಯಿಂದಾಗುವ ತೊಂದರೆಯನ್ನು ತಪ್ಪಿಸುವುದಾಗಿ ಹೊಲದ ಮಾಲೀಕರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಾರ್ವಜನಿಕರ ದೂರುಗಳ ಹಿನ್ನೆಲೆ ಜಿಲ್ಲಾಧಿಕಾರಿ ಅನಿರುದ್ಧ ಶ್ರವಣ್ ಪಿ ಅವರು ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ, ಕುಂದುಕೊರತೆಗಳ ಪರಿಶೀಲನೆ. ಬೀದರ್ ಶಾಹೀನ್ ಕಾಲೇಜ್ನ ವಿದ್ಯಾರ್ಥಿ ವಿನೀತ್ ಮೇಗುರೆ ಅವರು ಪಶು ವೈದ್ಯಕೀಯ ವಿಭಾಗದಲ್ಲಿ ಕರ್ನಾಟಕಕ್ಕೆ ಪ್ರಥಮ ರ್ಯಾಂಕ್, ಪ್ರಯುಕ್ತ ಮನೆಯಲ್ಲಿ ಸಂಭ್ರಮಾಚರಣೆ. ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸಿರುವ ವಾಟಾಳ್ ನಾಗರಾಜ್ ಚುನಾವಣೆ ಪ್ರಚಾರಕ್ಕೆ ಬೀದರ್ಗೆ ಆಗಮನ, ರೈತರ ಸಾಲ ಮನ್ನಾ ಕುರಿತು ಆರೋಪ. ದಿನಾಂಕದ 5 ಜೂನ್ 2018 ಚಿಕ್ಪೇಟ್ನಲ್ಲಿ ಶಾಸಕ ರಹೀಂ ಖಾನ್ರಿಂದ ಯೂನಿಟಿ ಪಬ್ಲಿಕ್ ಶಾಲೆಯ ಉದ್ಘಾಟನೆ. ತೊಂದರೆ ನೀಡುತ್ತಿರುವ ಇಲಾಖೆ ಅಧಿಕಾರಿಗಳಿಗೆ ಅಮಾನತುಗೊಳಿಸಲು ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರ ಒಕ್ಕೂಟ ಬೀದರ್ ವತಿಯಿಂದ ಸಾಂಕೇತಿಕ ಧರಣಿ. ಪವಿತ್ರ ರಂಜಾನ್ ರೋಜಾ ದಿನಗಳ ಅಂಗವಾಗಿ ನಗರಸಭೆ ವತಿಯಿಂದ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಿಯಾರ್ ಕೂಟ. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ರಬೇಕಾ ಸುಮಂತ್. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.